ನಿಮ್ಮಂತ ಡಕಾಯಿತರಿಗೆ ಕಾಲು ಕೆದರಿ ಪಟ್ಟಂಗಿ ಸಾರಿ ಸಟ್ಟು ಹೊಡೆಯಲಿರುವ ಕ್ರಾಂತಿಯವರೇ ಸಟ್ಟು ಹೊಡೆದು ಪಟ್ಟಂಗಿ ಸಾರಿ ಬಹದ್ದೂರು ನಂತೆ ಸೇಡಿಗಾಗಿ ಸಿದ್ಧಂತ ಶಿವನಾಗರ ಕೇಸರಿಯಲ್ಲಿ ನಾನೇ ನನ್ನೊಂದಿಗೆ ವೈರತ್ವವನ್ನು ಸಾಧಿಸಿದರೆ ನಿನ್ನ ಹೆಣ ಬೀಳೋದು ಈ ಚಕ್ರವರ್ತಿ ಕಾಲನೆಯಲ್ಲಿ ಮರ್ಯಾದೆಯಿಂದ ಹೇಳ್ತೀರ ಇವಳನ್ನು ಬೆಟ್ಟು ಕೊಟ್ಟು ಇಲ್ಲಿಂದ ಕಾಲು ತೆಗೆ ಕೈಲಾಗದ ಹೇಳಿ ಅಂತೆ ಇವಳನ್ನು ನಿನಗೆ ಬಿಟ್ಟು ಕೊಟ್ಟು ಇಲ್ಲಿಂದ ಹೊರಟು ಹೋಗಲು ಬಂದಿರ ಚಕ್ರವರ್ತಿ ಈ ಕಣಕಣ ಎನ ಬಿದ್ದರೂ ಚಿಂತೆ ಇಲ್ಲ ನಿಮ್ಮಂತ ಧನಿಕರ ದರ್ಪಕ್ಕೆ ತುತ್ತಾಗಲು ಮುಂದಾದ ಎಂತ ಹರಿಯದ ಹೆಣ್ಣು ಮಕ್ಕಳ ಮಾನ ಪ್ರಾಣ ಕಾಪಾಡುವುದೇ ಈ ಕಣಕಣ ಹುಟ್ಟು ಗುಣ ಏ ಬಲಕೊಂಡಿ ಕನಕ ಒಟ್ಟ ಗುಣದ ಆಟ ಯೋಗಿ ಹುಲಿ ರಾಯ ನಾಡೆ ಎಂದು ಸಕ್ಕರೆ ನಾಡಿನ ಸಲಗನಾದ ಈ ಚಕ್ರವರ್ತಿ ಕನಕನ ಬಂದರೆ ನೆಲಕ್ಕಾದ ವೇಲಿಯಾಗಿ ಬಂದು ಬಿಡುವೆ ಈ ಹಸಿರವನಿಗೆ ಹೊರಟೋಗಿ ಹೋಗ್ತೀನಿ ಕನಕ ಇಲ್ಲಿಂದ ಹೊರಟು ಹೋಗ ಇಲ್ಲದಿದ್ದರೆ ಇದೇ ಪುಸ್ತಕಿನಿಂದ ನಿನ್ನ ಎದೆಗುಂಡಿಗೆ ಸೇವೆ ಬಿಡ್ತೀನಿ ಮಗನೇ ಹೊಸ ರೇ ಚಕ್ರವರ್ತಿ ಈ ನೀ ತೋರಿಸುವ ಜಿಜುಬಿ ಪಿಸ್ತಲಿಗೆ ಹೆದರಲು ಈ ರಾಯನೇನು ಕೈಲಾಗದ ಹೇಳಿಯಲ್ಲ ಅವರಿವರಿಗೆ ನಿನ್ನ ಪಿಸ್ತೂಲು ತೋರಿಸಿ ಎದರಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುಡಾರಿ ಎಂದು ತಿಳಿಯಬಾರಲೇ ನಿಮ್ಮಂತ ಬಂಡ ಪುಂಡರ ಶಿಖರದ ಮೇಲೆ ಕುಳಿತು ಭಂಡಾರದ ಬಾವುಟ ಹಾರಿಸುವನು ಇವನು ಭೂಮಿಗೆ ಬಂದ ಭಗವಂತ ಕಂಡುಬಲಿ ಪೊಂಡ ಕನಕ ಪೊಂಡ ಕನಕ ಏ ಬಳಕೊಂಡೆ ಕನಕ ಭಂಡಾರದ ಬಾವುಟ ಹಾರಿಸ್ತೇನೆ ಎಂದು ಬಂದು ನಿನ್ನಂತ ಎಷ್ಟೋ ಜನ ಗಂಡುಗಳ ಪೊಂಡರು ಈ ಚಕ್ರವರ್ತಿ ಸೇರಿನ ಚಕ್ರಕೋಟೆಯಲ್ಲಿ ಈ ಚಕ್ರದ ಮನೆಯಲ್ಲಿ ಸಿಲುಕಿ ಸತ್ತು ಸುಡುಗಾಡ ಸೇರಿದರೆ ಈ ಚಕ್ರವರ್ತಿ ಕೈಯಲ್ಲಿ ಏ ಚಕ್ರವರ್ತಿ ನನಗ ಎತ್ತರ ಹೇಳುವ ಹುಚ್ಚ ನಿನ್ನ ಸೇಡಿನ ಚಕ್ರಕೋಟೆ ಬಲೆಯಲ್ಲಿ ಸಿಕ್ಕು ಸಿಲುಕಿ ಸಾಯಲು ನಿನ್ನ ಚಕ್ರಕೋಟೆ ಒಳಗೆ ನುಗ್ಗಿ ವೈರಿಗಳ ಜೊತೆ ಹೋರಾಡಿ ಮರಳಿ ಬಾರದ ಗೊತ್ತಿಲ್ಲದ ವೀರ ಮರಣ ಅಪ್ಪಿದ ಅಭಿಮಾನ್ಯವಲ್ಲ ಈ ಕನಕ ನೀ ಸೃಷ್ಟಿಸುವ ಚಕ್ರ ಇವನು ಭೇದಿಸಿ ನಿಮ್ಮತ್ತ ಕೊಂಡರ ರುಂಡವನ್ನು ಚಂಡಾಡಿ ಆ ನಿನ್ನ ಚಕ್ರಕೋಟೆಯಿಂದ ಪಾರಾಗಿ ಹತ್ತಿರಂತೆ ಹಾರಿ ಬರೋನು ಇವನು ಮೂರು ಲೋಕದ ಗಂಡ ಅರ್ಜುನ ಇದ್ದಂತೆ ಈ ಕನಕ ಮಾತಿಗೆ ಮಾತನ್ನು ಬೆಳೆಸಿ ಕೊಂಡ ಪ್ರಚಂಡನಂತೆ ಹಾರಾಡುವ ಹರಾಮ್ಖೋರ್ ಇದೇ ನಿನ್ನ ಸಿಂಹದ ಗರ್ಜನೆ ಮಣ್ಣಿನ ರೈತ ಸಮಾವೇಶನಲ್ಲಿ ನಿನ್ನನ್ನು ಹೊಡೆದು ಒದ್ದು ಕಳಿಸಿದನಲ್ಲ ಆ ನಾಗೇಗೌಡರಿಗೆ ತೋರಿಸಬೇಕಾಯ್ತು ಈ ನಿನ್ನ ಸಿಂಹದ ಗರ್ಜನೆ ಏ ಚಕ್ರವರ್ತಿ ಮತ್ತೊಮ್ಮೆ ಎತ್ತದಿರುವ ಕೆಟ್ಟ ನಾಗೇಗೌಡನ ಹೆಸರನ್ನು ಮತ್ತೆ ಎತ್ತಿದರೆ ಅವನಿಗಿಂತ ಮುಂಚೆ ನಿನ್ನ ರುಂಡವನ್ನು ಕಡಿದು ನನ್ನ ಹೊಟ್ಟೆಯಲ್ಲಿ ಉಳಿದಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ ನೋಡು ಚಕ್ರವರ್ತಿ ವಿನಾಕಾರಣ ಈ ಕನಕನ ಕೋಪದ ಕೆಂಡಕ್ಕೆ ಆಹುತಿ ಆಗಿ ಸತ್ತು ಹೋಗದರೆ ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ ಇರದಿದ್ದರೆ ಕ್ಷಣದಲ್ಲಿ ಕಡುವು ಚೆಲ್ಲುವೆ ನಿನ್ನ ಕೊಪ್ಪಿದ ದೇಹವನ್ನು ಇದು ನನ್ನ ಕುಲ ದೇವರ ಮೇಲಾಣಿಯು ಕೂಡ ಸತ್ಯ ಏ ಕಳಕೊಂಡಿ ಕನಕ ಇಂದು ನೀ ಚಕ್ರವರ್ತಿ ಮಾಡುವ ಕಾರ್ಯಕ್ಕೆ ಕಾಳಿಂಗ ಸರ್ಪವಾಗಿ ಅಡ್ಡ ಬಂದ ಮಾತ್ರಕ್ಕೆ ನೀನು ದೊಡ್ಡ ಸುರ ಸಂತಾನವನ್ನು ತಿಳಿಯಬೇಡ ಇದರ ಪ್ರತಿಕಾರದ ಸೇಡಿ ನಾನು ಈಗ ತೀರಿಸಿಕೊಳ್ಳದಿದ್ದರೆ ಮುಂದೆ ಶಿವನಾಗದ ಕವಿ ಕೇಸರಿಯಲ್ಲಿ ಹಂಪಿ ಒಳೆ ಬಸವಕುಮಾರ ರಸಿಸುತ್ತಿರುವ
ಜೈಲಿನಲ್ಲಿ ಜನಿಸಿದ ನಾಟಕನ ಪ್ರಯೋಗದಲ್ಲಿ ನಾಗೇಂದ್ರನೆಂಬ ಕಾನಾಕನಾಗಿ ನಾನು ಬಂದು ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಧದ ಗರುಡ ಮಲ್ಲ ಚಕ್ರವರ್ತಿನೇ ಅಲ್ಲ. ಹೋಗ್ತೀನಿ ಮಗನೇ, ಗುಡ್ ಬಾಯ್. ನರಸಿಂಹನೆಂಬ ನಾಯಕನಾಗಿ ಬಂದು ನಿಮ್ಮಂತ ಬಂಡರ ದರ್ಪವನ್ನು ಅಡಗಿಸದಿದ್ದರೆ ನನ್ನ ಹೆಸರು ಕೆಂಗಂತ ಕಳಕಣೆ ಅಲ್ಲ. ಹಾ ಮೇಡಮ್, ನಾನೇನು ಹೋಗ್ತೇನೆ. ಯಾಕೆ? ಆ ಕಟುಕನ ಕೈಯಿಂದ ನನ್ನನ್ನು ಪಾರು ಮಾಡಿದಕ್ಕೆ ನಿಮಗೆ ನನ್ನ ತುಂಬಾ ಧನ್ಯವಾದಗಳು. ನಿಮ್ಮ ಧನ್ಯವಾದಕ್ಕೆ ಈ ಕನಕನ ಪ್ರತಿ ಧನ್ಯವಾದಗಳು. ನೋಡಿ ಕಟಕ, ಎಂದು ನಮ್ಮ ಮನೆಗೆ ಬಂದು ನನ್ನ ಕೆಂಡಿಗೆ ಮುತ್ತಿಟ್ಟು ಹೋದೆಯೋ ಅಂದೇ ನನ್ನ ಮನದಲ್ಲಿ ಸೋತು ಬಿಟ್ಟಿದೆ. ನನ್ನ ಮನಸ್ಸಿನಲ್ಲಿ ನೀನು ತುಂಬಿಲ್ಲ. ಆದರೆ ನಿನ್ನನ್ನು ಹೃದಯದಲ್ಲಿ ತುಂಬಿಕೊಂಡು ನಿನ್ನಲ್ಲಿ ನಾನು ಸತ್ಯ ಸ್ಥಾನ ಕೇಳ್ತಾ ಇದ್ದೇನೆ. ದಯವಿಟ್ಟು ಅದನ್ನು ನಡೆಸಿಕೊಡಿ. ಎದ್ದೇಳು ನಾಗರತ್ನ. ಆದರೆ ನಮ್ಮಿಬ್ಬರ ಪ್ರೀತಿಗೆ ನಿಮ್ಮಣ್ಣ ನಾಗೆಗಳು ಒಪ್ಪದಿದರೆ, ನಮ್ಮಿಬ್ಬರ ಪ್ರೀತಿಗೆ ನನ್ನ ಅಣ್ಣ ಒಪ್ಪಿಗೆ ಕೊಡದಿದ್ದರೆ ಒಟ್ಟು ಬಟ್ಟೆಯ ಮೇಲೆ ನಿನ್ನ ಮನೆಯನ್ನು ಬಂದು ಸೇರುತ್ತೇನೆ. ನಿನ್ನ ಬಹಳ ಸತಿಯಾಗಿ ಆಯಿತು. ಹೆಣ್ಣಾದ ನೀನೆ ಅಂದದೆ ಅಳಕದೆ ಈ ಕನಕನ ರಾಣಿಯಗಳು ಸಿದ್ಧವಾಗಿ ನಿಂತಿರುವಾಗ ಹಿಂಡು ಕುರಿ ಹಾಲನ್ನೇ ಕುಡಿದು ಮೀಸುವಂತ ಗಂಡಸನಾದ ನಾನೇಕೆ ನಿನ್ನ ಕೈ ಹಿಡಿಯಲು ಸಿದ್ಧನಾಗಿ ನಿಲ್ಲಬಾರದು? 18 ಹರೆ ತುಂಬಿರುವ ಶ್ರೀಮಂತ ಕುಮಾರಿ ನೀನು. ಹಿಂಡು ಕುರಿ ಹಾಲು ಕೊಡುವ ಬೇಡ ಗಂಡು ಹೋಲಿ ನಾನು. ಬಾರ ಆಗತ್ತ ಬಾ, ಈ ಕನಕನ ಬಾಳಿಗೆ ಬೆಳಕಾಗಿ